ಹರಿದರರ ಸಾಳುಗಳು ರಾಯನ ಬರವನರುಹಿದರಂಧ ಭೂಪತಿ ಪುರದೊಳಗೆ ಗುಡಿ ಕಟ್ಟಿಸಿದನತ್ಯಧಿಕ ಹರುಷದಲ್ಲಿ. ಸುರನದಿ ಜಗ್ದ್ರೋಣ ಗೌತಮ ಗುರುಜ ಕರ್ಣ ಜಯದ್ರಥಾದಿಗಳ ಉರುವಿಭವದಿಂದಿರುಗೊಂಡರು ಹೊಗಿಸಿದರು ಪುರವಾ. ಸೇನೆ ಬಿಟ್ಟುದು ಪುರದ ಬಹಿರೋದ್ಯಾನ ವೀಥಿಗಳೊಳಗೆ ಕುಂತಿ ಸೂನುಗಳು ಸುಮ್ಮಾನಮಿಗೆ ನಡೆ ತಂದರಿ ಭಪುರಿಗೆ. ಆ ನಗರದೊತ್ತೊತ್ತೆಗಳ ನಾಮಾನಿನಿಯರು ಪಾರತಿಯ ನವರಾನನೇನೆಂದು ಪ್ರಭೆ ವಿಭಾಡಿಸೆ ಬಿಸಿಲ ಬೇಗೆಗಳ. ಪೌರನಾರಿ ಜನದ ತಳಿಗೆಗಳಾರತಿಯ ಸೇಸೆಗಳ ಲಾಜೆಯ ತೋರ ಮುತ್ತಿನ ಮಳೆಯ ಮಂಗಳರವದ ಕಳಕಳದ. ಓರಣದ ತೋರಣದ ಗುಡಿಗಳ ಚಾರು ವೀಥಿಗಳೊಳಗೆ ಬಂದರು ಭೂರಮಣರುತ್ಸಾಹದಲ್ಲಿ ಧೃತರಾಷ್ಟ್ರನರ ಮನೆಗೆ. ಇಳಿದರಾನೆಯನ ಮಳರತ್ನಾವಳಿಯ ಕಾಣಿಕೆಗಳನ್ನು ಸುರಿದರು ಖಳಶಿರೋಮಣಿಗೆರಗಿದರು ಧೃತರಾಷ್ಟ್ರ ಭೂಪತಿಗೆ. ಕುಲತಿಲಕ ಬಾಕಂದ ಭರತಾವಳಿ ವನದ ಮಾಕಂದ ಧರ್ಮಸ್ಥಳಲತಾವಳಿ ಕಂದ ಬಾಯಂದಪ್ಪಿದನು ನೃಪನ. ಬಾ ಮಗನೆ ರಿಪುರಾಯ ಮನ್ಮಥ ಭೀಮ ಬಾರೈ ಭೀಮರಣ ನಿಸ್ಸೀಮ ಫಲಗುಣ ಬಾನಕುಲ ಸಹದೇವ ಬಾಯನುತ. ಪ್ರೇಮರಸದಲ್ಲಿ ಬೇರೆ ಬೇರುದ್ಧಾಮ ಭುಜನಪ್ಪಿದನು ಚಿತ್ತದ ತಾಮಸದ ತನಿ ಬೀಜ ಮುಸುಕಿತು ಹರ್ಷರಚನೆಯಲಿ. ಯುಧಿಷ್ಠಿರನ ಆಗಮನವನ್ನು ದೂತರಿಂದ ತಿಳಿದ ಧೃತರಾಷ್ಟ್ರನು ಊರನ್ನು ಅಲಂಕರಿಸಿ ಧ್ವಜಗಳನ್ನು ಕಟ್ಟಿಸಿದನು. ಭೀಷ್ಮ, ದ್ರೋಣ, ಕೃಪ, ಅಶ್ವತ್ಥಾಮ, ಕರ್ಣ, ಜಯದ್ರಥರು ಪಾಂಡವರನ್ನು ವೈಭವದಿಂದ ಎದುರುಗೊಂಡು ಊರೊಳಕ್ಕೆ ಕರೆತಂದರು. ಪಾಂಡವರ ಸೇನೆಯು ಊರ ಹೊರಗಿನ ಉದ್ಯಾನವನದಲ್ಲಿ ಬೀಡುಬಿಟ್ಟಿತು. ಪಾಂಡವರು ಹಸ್ತಿನಾಪುರವನ್ನು ಹೊಕ್ಕರು. ಜನ ಗುಂಪು ಗುಂಪಾಗಿ ಅವರನ್ನು ನೋಡಲು ಸೇರಿದ್ದರು. ನಗರದ ಹೆಣ್ಣು ಮಕ್ಕಳು ಅವರಿಗೆ ಉಪ್ಪಾರತಿಯನ್ನೆತ್ತಿದರು. ಉಪ್ಪಾರತಿಯ ಬೆಳಕನ್ನು, ಬಿಸಿಲಿನ ಶಾಖವನ್ನೂ ಆ ಹೆಂಗಳೆಯರು ಮುಖಚಂದ್ರಗಳು ತಂಪ ಮಾಡುತ್ತಿದ್ದವು. ಪುರಸ್ತ್ರೀಯರು ಹಿಡಿದ ಆರತಿಯ ತಟ್ಟೆಗಳು, ಅವರಿಟ್ಟ ಸೇಸೆ, ಅರಳಿನ ಮಳೆ, ಮುತ್ತಿನ ಮಳೆ, ಮಂಗಳವಾದ್ಯಗಳ ಇಂಪಾದ ಸದ್ದು, ಓರಣವಾಗಿ ತೋರಣ ಕಟ್ಟಿ ಧ್ವಜಗಳನ್ನೇರಿಸಿದ ಸುಂದರವಾದ ಬೀದಿಗಳನ್ನು ನೋಡುತ್ತಾ ಪಾಂಡವರು ಹಸ್ತಿನಾವತಿಯಲ್ಲಿ ಬಂದರು. ಪಾಂಡವರು ಆನೆಯನ್ನಿಳಿದು ರತ್ನಗಳ ಕಾಣಿಕೆಯನ್ನು ಸುರಿದು ಖಳಶಿರೋಮಣಿಯಾದ ಧೃತರಾಷ್ಟ್ರನಿಗೆ ನಮಸ್ಕರಿಸಿದರು. ಆಗ ಅಂಧನು, ಕುಲಕ್ಕೆ ತಿಲಕಪ್ರಾಯನೇ, ಭರತವಂಶವನದಲ್ಲಿ ಮಾವಿನ ಮರದಂತಿರುವವನೇ, ಧರ್ಮಭೂಮಿಯ ಬಳ್ಳಿಗಳಿಗೆ ಉಗಮವಾದ ಕಂದದಂತಿರುವವನೇ, ಬಾ ಎಂದು ಯುಧಿಷ್ಠಿರನನ್ನು ಆಲಂಗಿಸಿದನು. ಭೀಮ, ಶತ್ರುರಾಜರೆಂಬ ಮನ್ಮಥನಿಗೆ ಶಿವನಾಗಿರುವವನೇ ಬಾ. ರಣದಲ್ಲಿ ನಿಸ್ಸೀಮನಾದ ಅರ್ಜುನನೇ ಬಾ. ನಕುಲ ಬಾ, ಸಹದೇವ ಬಾ ಎನ್ನುತ್ತಾ ಅತಿ ಪ್ರೇಮದಿಂದ ಅವರೆಲ್ಲರನ್ನೂ ಧೃತರಾಷ್ಟ್ರನು ಅಪ್ಪಿಕೊಂಡನು. ಅವನ ಮನಸ್ಸಿನ ತಾಮಸವು ತೋರುಗಾಣಿಕೆಯ ಪ್ರೇಮದಿಂದ ಮುಚ್ಚಿಹೋಯಿತು.